ಟೈಮ್ ಇವತ್ತು 11:10 ಇದೆ, ವ್ಲಾಗ್ ಶುರು ಮಾಡ್ತಿದ್ದೀನಿ. ಇವತ್ತು ಸಂಡೇ ವ್ಲಾಗ್, ಭಾನುವಾರ. ಸೊ ಉಪ್ಪಿಟ್ಟು ರೆಡಿ ಆಗಿದೆ, ತಿನ್ನಬೇಕು. 11 ಆಗಿದೆ, ಇನ್ನೂ ನಾಷ್ಟ ಮಾಡಿಲ್ಲ. ಇವತ್ತು ಅಡುಗೆ ಮನೆಯೆಲ್ಲ ಹಿಂಗೆ ಅಲ್ಲಲ್ಲಲ್ಲಲ್ಲೇ ಬಿಟ್ಟಿದ್ದೀವಿ. ಸ್ವಲ್ಪ ಲೈಟಾಗಿ ಕ್ಲೀನಿಂಗ್ ಕೆಲಸ ಶುರುವಾಗಿದೆ ಹಬ್ಬಕ್ಕೆ. ಆ್ಯಂಡ್ ಇಲ್ಲಿ ಏನೋ ಸೋಫಾದಿದೆಲ್ಲ ತೆಗೆದಿದ್ವಿ, ಒಗ್ದಾಕೋಣ ಅಂತ ಒಗ್ದಾಕಿದ್ದೀನಿ. ಹಾಗಾಗಿ ಧೂಳಾಗ್ಬಿಡುತ್ತೆ ಅಂತ ಥರ ಕ್ಲೋಸ್ ಮಾಡಿರೋದು. ಆ್ಯಂಡ್ ನಮ್ಮ ಸೋಫಾದು ಈ ಥರ ಇರುತ್ತೆ, ಅದು ಜಿಪ್ ತೆಗೆದು ವಾಶ್ ಮಾಡಿ ಮತ್ತೆ ಹಾಕೋಬೋದು ಎರಡು ಕೂಡ, ಈ ಪಿಲ್ಲೋಗೂ ಅಷ್ಟೇ ಇದಕ್ಕೂ ಅಷ್ಟೇ. ಸೊ ಅದೊಂದು ಅಡ್ವಾಂಟೇಜ್ ಇದಕ್ಕೆ, ಗಲೀಜಾಗ್ದಾಗ ತೆಗೆದ್ಬಿಟ್ಟು ಒಗೆಯೋದು. ಇದೆಲ್ಲ ತೆಗೆದಕ್ಕಾಗಲ್ಲ, ಇದನ್ನು ಹಾಗೆ ವ್ಯಾಕ್ಯೂಮ್ ಕ್ಲೀನರ್ನಲ್ಲಿ ಕ್ಲೀನ್ ಮಾಡ್ಕೋಬೇಕಷ್ಟೇ, ಇದು ತೆಗೆಯೋಕ್ಕಾಗಲ್ಲ. ಬಟ್ ಈ ಪಿಲ್ಲೋ ಏನಿರುತ್ತೆ ಇದೆರಡೂ ತೆಗಿಬೋದು. ಸೊ ತೆಗೆದು ಒಗ್ದು ಹಾಕಿದ್ದೀನಿ, ಸ್ವಲ್ಪ ಧೂಳಾಗ್ಬಿಡುತ್ತೆ ಅಂತ ಹಾಗೆ ಅಳು ಬೆಡ್ಶೀಟ್ ಮುಚ್ಚಿದ್ದೀನಿ. ನನ್ನ ಟೈಮ್ ಬಂದು ಇವಾಗ ನೋಡಿ 11:10 ಇದೆ. ಸಾಮಾನ್ಯ ಕ್ಲಾಸ್ಗೆ ಹೋಗಿದ್ದಾನೆ, ಆ ಬಕ್ಕಸ್ ಕ್ಲಾಸ್ಗೆ ಅವ್ನು ಕರ್ಕೊಂಬರ್ಬೇಕೀಗ. ಅಡುಗೆ ಮನೆ ಕ್ಲೀನಿಂಗ್ ಕೆಲಸ ಇನ್ನೂ ಶುರು ಮಾಡಿಲ್ಲ ನಾನು, ನಾಳೆ ಮಾಡ್ಕೊತೀನಿ ಸೋಮವಾರ ಅಂತ. ಯಾಕೆಂದ್ರೆ ಮತ್ತೆ ನಾವು ನಾನ್ ವೆಜ್ ಮಾಡಿಬಿಟ್ರೆ ಕಷ್ಟ, ಮಾಡ್ತೀವಿ ಹಾಗಾಗಿ. ಸೊ ಫ್ರಿಜ್ ಕವರ್ಗಳೆಲ್ಲ ಒಗ್ದು, ಫ್ರಿಜ್ ಕವರೆಲ್ಲ ತೊಳೆದಾಕಿದ್ದೀನಿ, ಎಲ್ಲವೂ ಒಗ್ದಾಕೋ ಕೆಲಸ ಎಲ್ಲ ಒಗ್ದಾಕಿದ್ದೀನಿ. ಅದೊಂದು ರೂಮ್ ಮಾತ್ರ ಕ್ಲೀನ್ ಮಾಡಿದರು. ಸೊ ಕ್ಲೀನ್ ಮಾಡ್ತಾಯಿದ್ದಾರೆ ಇನ್ನು ಅವರು, ಇನ್ನು ಮನೆ ಹಿಂಗಿದೆ. ಸೊ ಕ್ಲೀನ್ ಆಗುತ್ತೆ ಇವತ್ತು. ಇದಾದಮೇಲೆ ಹಾಲ್, ಬರೀ ರೂಮ್ ಒಂದೇ ಇವತ್ತು ಕ್ಲೀನ್ ಮಾಡಿರೋದು, ಹಾಲ್ ಕೆಲಸ ಎಲ್ಲ ನಾಳೆ. ಇನ್ನು ಮನೆ ಕ್ಲೀನಿಂಗ್ ಕೆಲಸ ಅಂದರೆ ಶುರು ಮಾಡಿದ್ವಿ, ಬಟ್ ಅಡುಗೆ ಮನೆ ಏನೂ ಕ್ಲೀನ್ ಮಾಡಿರಲಿಲ್ಲ. ಹಸ್ಬೆಂಡ್ಗೆ ರಜೆ ಇದ್ದಿದ್ರಿಂದ ಸ್ವಲ್ಪ ಅವ್ರ ಧೂಳು ಹೊಡ್ಕೊಡೋದು ಆ ಥರದ್ದೆಲ್ಲ ಮಾಡಿಕೊಡ್ತಾರೆ. ಅವ್ರು ಯಾವ್ದಾದ್ರು ಕೆಲಸ ಮಾಡ್ಬೋದು ಅದನ್ನು ಮಾಡಿಕೊಡ್ತಾರೆ, ಇನ್ನು ಉಳಿದಿದ್ದೆಲ್ಲ ನಾನು ಮುಗಿಸ್ತೀನಿ. ಇನ್ನು ಕೆಲಸ ಶುರು ಮಾಡ್ತಾ ಇದ್ದಂಗೆ ಸಾಮಾನ್ಯ ಬರೋಷ್ಟರಲ್ಲೇ ಆಲ್ಮೋಸ್ಟ್ ನಾವು ಧೂಳು ಹೊಡಿಯೋದು, ದುಂಬು ಹೊಡಿಯೋದು ಆ ಥರದ್ದೆಲ್ಲ ಮುಗಿಸ್ಬಿಟ್ಟಿದ್ವಿ. ಯಾಕೆಂದರೆ ಅವ್ನು ಬಂದಮೇಲೆ ಒಂದು ಕೆಲಸನೂ ಮಾಡೋಕ್ಕೆ ಬಿಡೋಲ್ಲ. ಈಗ ನೋಡಿ ನೀವೇ ಹೆಂಗೆ ಮಾಡ್ತಿದ್ದಾನೆ ಅಂದರೆ, ಇಡೀ ರೂಮ್ ಕ್ಲೀನ್ ಮಾಡೋಕ್ಕೆ 1 ಅವರ್ ಟೈಮ್ ತೊಗೊಂಡಿದ್ದಾರೆ, ಬಂದಮೇಲೆ ಇದೊಂದು ಸೋಫಾ ಕ್ಲೀನ್ ಮಾಡೋಕ್ಕೆ 1 ಅವರ್ ಟೈಮ್ ತೊಗೊಂತು. ಅಷ್ಟು ತರಲೆ ಮಾಡ್ತಾನೆ ಕೆಲಸ ಮಾಡೋದಕ್ಕೆ ಬಿಡೋಲ್ಲ. ಸೊ ಹೆಂಗೋ ಅವನ ಜೊತೆ ಅದೇನೋ ಅಂತಾರಲ್ವಾ, ಅವನ ಜೊತೆ ಆಡಿಕೊಂಡು ಹೆಣ್ಗಾಡ್ಕೊಂಡು ಕೆಲಸ ಮಾಡೋದೇ ಆಯಿತು. ಅಂದರೆ ಏನೋ ಖುಷಿ ಅವನಿಗೊಂಥರ ಎಕ್ಸೈಟ್ಮೆಂಟು, ಹಾಗಾಗಿ ಹೇಳಿದ ಮಾತು ಕೇಳಲ್ಲ. ಸೊ ಹಸ್ಬೆಂಡ್ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಬರ್ತಾರೆ, ನಾನು ಇನ್ನೊಂದು ಕಡೆ ನಾನೇನು ಮಾಡ್ಬೋದು ಅದೆಲ್ಲ ನಾನು ಕ್ಲೀನ್ ಮಾಡ್ಕೊತಿದ್ದೆ. ಇನ್ನು ಅಡುಗೆ ಕೆಲಸನೂ ಮಾಡಿರಲಿಲ್ಲ, ಸವರೇನು ಟಿಫಿನ್ ಮಾಡ್ಕೊಂಡು ಹೋಗಿರಲಿಲ್ಲ. ಹಾಗಾಗಿ ಬಂದ ತಕ್ಷಣ ಫಸ್ಟಿಗೆ ಟಿಫಿನ್ ತಿಂದ್ಬಿಟ್ಟು ಮತ್ತೆ ಕೆಲಸ ಶುರು ಮಾಡ್ಕೊಂಡ್ವಿ. ಈಗ ಒಂದು ಚೀಲ ತೊಗೊಂಡು ಸ್ವಲ್ಪ ತರಕಾರಿ, ಮಾಂಸ ಎಲ್ಲ ತರಕ್ಕೆ ಅಂತ ಹೋಗ್ತಿದ್ದೀವಿ. ಮಾಂಸ ತರೋದಕ್ಕೆ ಹಳ್ಳಿ ಜನ ಒಳ್ಳೆ ಜನ, ಹೊಳಕು ಬೊಳಕು ತಿಳಿಯೋದಂತ ಮುಗ್ದೋರು ಅಂತೀಯ, ಏನಾದ್ರು ಹೇಳ್ಬಿಟ್ರೆ ನಾವು ಹಳ್ಳಿ ಜನ ಒಳ್ಳೆ ಜನ ಅಂತ ಹೇಳ್ತಾರೆ. ಇವಾಗ ಮಾಂಸ ಅಂದ್ಬಿಟ್ಟು ಚೂ ಮೆಟ್ಲು ಉಣ್ಬೇಕತ್ತೆ. ಇವರು ಮುಗ್ದ್ರ ಅಂತ ಇವ್ರು ರೈಟ್ ರೈಟ್ ಎತ್ಕೊಂಡಿದ್ದಾಯ್ತು. ಹಾಂ, ಮನೆ ಹತ್ರ ಇರೋ ತರಕಾರಿ ಅಂಗಡಿಗೆ ಹೋಗ್ಬಿಟ್ಟು ತರಕಾರಿ ಸಾಮಾನ್ಯಗೆ ನಾಳೆ ಫ್ರೂಟ್ಸ್ ಎಲ್ಲ ಬೇಕು ಬಾಕ್ಸ್ಗೆ ನಾಳೆಯಿಂದ ಹಾಕುತ್ತೆ. ಹಬ್ಬಕ್ಕೆ ಇವತ್ತೇನು ತಗೊಳಲ್ಲ, ಹಬ್ಬಕ್ಕೆ ಬುಧವಾರ ಹಬ್ಬಕ್ಕೆ ಮಿಕ್ಸ್ಟ್ ಬೀಳ್ತೀವಿ ನೋಡಿ ತಗೊಂಡು ಬರಬೇಕು. ಎಸ್ ಫ್ಯಾಮಿಲಿ, ಮನೆಗೆ ಬಂದಿದ್ದಾಯಿತು. ಮಟನ್ ತಂದಿದ್ದೀವಿ ಸಾಂಬಾರು ಮಾಡೋದಕ್ಕೆ ಅಂತ, ಕ್ಲೀನ್ ಮಾಡಿಟ್ಟಿದ್ದೀನಿ. ಆ್ಯಂಡ್ ಇಲ್ಲಿ ಚಿಕನ್ ತಂದಿದ್ದೀನಿ, ಇದರಲ್ಲಿ ಸ್ವಲ್ಪ ಕಬಾಬ್ ಸ್ವಲ್ಪ ಫ್ರೈ ಮಾಡಬೇಕು, ಅದಕ್ಕೆ ಸಪ್ರೇಟ್ ಮಾಡಿಟ್ಟಿದ್ದೀನಿ. ಮಟನ್ ಚಿಕನ್ ಎರಡು ತೊಳೆದು ಕ್ಲೀನ್ ಮಾಡಿಟ್ಟು, ಇನ್ನು ಇಲ್ಲಿ ಸೊಪ್ಪು ಮತ್ತು ಸ್ವಲ್ಪ ಹಣ್ಣು ಬಾಕ್ಸ್ಗೆ, ಇದು ಗ್ರೀನ್ ಆ್ಯಪಲ್ಲು, ಆ್ಯಪಲ್ಲು, ಆರೆಂಜು, ಟೊಮೊಟೊ ಮತ್ತು ಇದು ಮತ್ತೇನಿದೆ ಹೂಕೋಸು ಎಲ್ಲ, ಎಲೆಕೋಸು ಇದೆಲ್ಲ ತಂದು ಇಟ್ಟಿದ್ದೀನಿ. ಬೆಳ್ಳುಳ್ಳಿ ಬೇಕಿತ್ತು ಸ್ವಲ್ಪ, ಎಲ್ಲ ತಂದು ಇಟ್ಟಿದ್ದೀನಿ. ಇವಾಗ ಅಡುಗೆ ಮಾಡಬೇಕು. ಸೊ ಬನ್ನಿ ಫಟಾಫಟ ಅಂತ ಅಡುಗೆ ಶುರು ಮಾಡಿಬಿಡೋಣ. ಮನೆಗೆ ಬರೋಷ್ಟರಲ್ಲಿ 1:30 ಆಗೋಗಿತ್ತು, ತುಂಬಾ ಟೈಮು. ಅದು ಎಷ್ಟು ಬೇಗ ಓಡ್ತಾ ಇತ್ತು ಅಂತಲೇ ಗೊತ್ತಿಲ್ಲ. ರಜಾ ಇತ್ತು ಏನೋ, ಇವತ್ತು ಸ್ವಲ್ಪ ಕೆಲಸಗಳು, ಹೊರಗಡೆ ಹೋಗೋದಿತ್ತು, ಸಾಮಾನ್ಯಕ್ಕೆ ಸ್ವಲ್ಪ ಬಟ್ಟೆ ಎಲ್ಲ ತರಬೇಕಿತ್ತು, ಅದೆಲ್ಲ ತೊಗೊಬರೋಕ್ಕಾಗುತ್ತೆ ಅಂತ ಅಂದ್ಕೊಂಡ್ವಿ. ಬಟ್ ಟೈಮ್ ಸಾಕಾಗಲಿಲ್ಲ, ಏನೋ ಕೆಲಸಗಳು ಮುಂದಕ್ಕೆ ಹೋಗ್ತಾನೆ ಇರಲಿಲ್ಲ. ಒಂದಿನ ರಜಾ ಇರುತ್ತೆ ಹಸ್ಬೆಂಡ್ಗೆ, ಅವತ್ತು ಎಲ್ಲ ಕೆಲಸ ಮುಗಿಸ್ಕೊಳ ಅಂದ್ಕೊಳ್ತೀವಿ, ಬಟ್ ಕೆಲಸ ಕಡಿಮೆ ಆಗುತ್ತೆ, ಟೈಮ್ ಜಾಸ್ತಿ ಹೋಗ್ಬಿಡುತ್ತೆ. ಇವತ್ತು ಹಾಗೆ ಆಯಿತು. ಸೊ ಮನೆಗೆ ಬಂದಿದ್ದೆ 1:30 ಆಯಿತು, ಇನ್ನು ಅಡುಗೆ ಮಾಡೋಷ್ಟು 3 ಗಂಟೆ ಅಷ್ಟು ಟೈಮ್ ಆಗೋಯಿತು. ಫಸ್ಟಿಗೆ ಮಟನ್ ಸಾರು ಮಾಡಿಬಿಟ್ಟೆ, ಮಟನ್ ಸಾರು ಮಾಡಿಬಿಟ್ಟು ಇನ್ನೊಂದು ಕಡೆ ರೈಸ್ ಇಟ್ಟಿದೆ. ಇಲ್ಲಿ ಚಿಕನ್ ಫ್ರೈ ಮಾಡೋದಕ್ಕೆ ಅಂದ್ಬಿಟ್ಟು ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು ಇಷ್ಟನ್ನು ಹಾಕಿ ಫ್ರೈ ಮಾಡಿ ಅದಕ್ಕೆ ಚಿಕನ್ ಸೇರಿಸ್ತಾ ಇದ್ದೀನಿ. ಚಿಕನ್ ಸೇರಿಸಿ ಅರಶಿನ ಉಪ್ಪು ಸೇರಿಸಿ ಪೆಪ್ಪರ್ ಡ್ರೈ ಥರ ಬರುತ್ತಲ್ಲ ಆ ಥರ ಮಾಡಿ, ಪೆಪ್ಪರ್ ಡ್ರೈ ಅಲ್ಲ ಪೆಪ್ಪರ್ ಫ್ರೈ ಥರ ಮಾಡಿ ಇನ್ನು ಕಬಾಬ್ಗೂ ಕೂಡ ಕಲಸಿಟ್ಟಿದೆ. ಸೊ ಕಬಾಬ್ ಕೂಡ ಹಾಕ್ತಾ ಇದ್ದೀನಿ.
ಹೀಗೆ ಫ್ಯಾಮಿಲಿ ದಿನ ಸಾಕ್ತಾ ಇದೆ. ಅದೆಷ್ಟು ಬೇಗ 3 ಗಂಟೆ 3 ಕಾಲ ಆಗೋಯ್ತೋ ಗೊತ್ತಿಲ್ಲ. ಅಡುಗೆ ರೆಡಿ ಆಗೋಷ್ಟು ಅಷ್ಟು ಟೈಮ್ ಆಯಿತು. ಬಟ್ ಹೆಂಗೋ ಬೇಗ ಬೇಗ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಮಾಡ್ತಾ ಇದೆ. ನಾವರೇ ಪರವಾಗಿಲ್ಲ, ಸಾಮಾನ್ಯ ಮಧ್ಯದಲ್ಲಿ ಶುರು ಮಾಡಿಬಿಡ್ತಾನೆ ಹೊಟ್ಟೆ ಹಸು ಹೊಟ್ಟೆ ಹಸು ಅಂತ. ಅವ್ನಿಗೆ ಈ ಥರ ಏನೋ ಸ್ಪೆಷಲ್ ಮಾಡ್ತಿದ್ದಾಗ ಇನ್ನೂ ಸ್ವಲ್ಪ ಬೇಗನೆ ಹೊಟ್ಟೆ ಹಸು ಆಗ್ಬಿಡುತ್ತೆ. ಸ್ಮೆಲ್ಗೆ ಘಮ ಘಮ ಅಂತ ಇರುತ್ತಲ್ಲ. ಇವಾಗ ಏನೇ ನಾನ್ ವೆಜ್ ಮಾಡ್ತಾ ಇದ್ದೀವಿ ಅಥವಾ ಏನೋ ಒಂದು ಸ್ಪೆಷಲ್ ಅಡುಗೆ ಮಾಡ್ತಾ ಇದ್ದೀವಿ ಅಂದರೆ ಸ್ವಲ್ಪ ಆ ಕಡೆ ಅಟೆಂಪ್ಟ್ ಆಗ್ತಾ ಇರುತ್ತೆ. ಓಕೆ, ಮಾಡ್ತಾ ಇದ್ದಾರೆ ತಿನ್ನಬೇಕು ಅಂತ ಆ ಥರ ಸಾಮಾನ್ಯ ಹೊಟ್ಟೆಶು ಹೊಟ್ಟೆಶು ಅಂತ ಶುರು ಮಾಡಿಬಿಡ್ತಾನೆ. ಸೊ ಹಂಗೂ ಹಿಂಗೂ ಬೇಗ ಬೇಗ ಕೆಲಸಗಳು ಮಾಡಿದ್ದಾಯಿತು. ಸೊ ಇಲ್ಲಿ ಕಬಾಬ್, ಸ್ವಲ್ಪ ಕಾರ್ನ್ಫ್ಲೋರು, 1/2 ಸ್ಪೂನಷ್ಟು ಕಾರ್ನ್ಫ್ಲೋರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, 1 ಮೊಟ್ಟೆ, ಕಬಾಬ್ ಪೌಡರು, ಮತ್ತು ಒಂಚೂರು ಅಚ್ಚಕಾರದ ಪುಡಿ, ಉಪ್ಪು, ಇಷ್ಟನ್ನು ಸೇರಿಸಿ ಫಸ್ಟ್ ಬಂದ ತಕ್ಷಣ ಚಿಕನ್ ಕಬಾಬ್ಗೆ ಕಲಸಿಟ್ಬಿಟ್ಟೆ. ಅದು ಜಾಸ್ತಿ ನೆಂದಷ್ಟು ಚಿಕನ್ ಮ್ಯಾರಿನೇಟ್ ಆದಷ್ಟು ಚೆನ್ನಾಗಿ ಬರುತ್ತೆ, ಸಾಫ್ಟ್ ಆಗುತ್ತೆ, ಮತ್ತು ಚೆನ್ನಾಗಿ ಮಸಾಲೆ ಹಿಡಿದಿರುತ್ತೆ, ರುಚಿಯಾಗಿರುತ್ತೆ. ಮತ್ತು ಫಸ್ಟ್ ಕಲಸಿಟ್ಬಿಟ್ಟು ಅದಾದಮೇಲೆ ಉಳಿದ ಅಡುಗೆ ಎಲ್ಲ ಮಾಡಿದೆ. ಕೊನೆಯಲ್ಲಿ ಕಬಾಬ್ ಹಾಕ್ಕೊಂಡಿದ್ದು, ಬಿಸಿ ಬಿಸಿ ಇರುತ್ತೆ ಅಂತಷ್ಟೇ. ಸೊ ಹೀಗಿತ್ತು ನಮ್ಮ ಸಂಡೇ ಮೆನು ಅಂತ ಹೇಳ್ಬೋದು. ಮಟನ್ ಸಾ, ಚಿಕನ್ ಪೆಪ್ಪರ್ ಫ್ರೈ, ಸೊ ಪೆಪ್ಪರ್ ಡ್ರೈ ಅಂತ ಹೇಳ್ಬೋದು, ಮತ್ತು ಕಬಾಬ್. ಸೊ ಇದೆಲ್ಲ ರೆಡಿ ಆಯಿತು ಫ್ಯಾಮಿಲಿ. ಎಸ್ ಫ್ಯಾಮಿಲಿ, ಸೊ ಮಧ್ಯಾಹ್ನ 3 ಗಂಟೆ, ಇನ್ನೂ ಊಟ ಆಗಿಲ್ಲ, ಊಟ ರೆಡಿ ಆಯಿತು, ಸ್ವಲ್ಪ ಲೇಟ್ ಆಗೋಯಿತು. ಇಲ್ಲಿ ಇವತ್ತು ನಮ್ಮ ಸಂಡೇ ಲಂಚ್ ಮೆನು ಈ ಥರ ಇದೆ. ಇನ್ನು ಕಬಾಬ್ ಬೇಯಿಸ್ತಾ ಇದ್ದೀನಿ, ಅದಕ್ಕೆ ಸ್ವಲ್ಪ ಹಾಕಿದೆ ಕಾನ್ಸಂಟ್ರೇಷನ್. ಮೊಟ್ಟೆ, ಸೌತೆಕಾಯಿ, ಈರುಳ್ಳಿ, ಇಲ್ಲಿ ಚಿಕನ್ ಕಬಾಬ್ ಚೆನ್ನಾಗಾಗಿದೆ ನೋಡಿ, ಎಷ್ಟು ಸಾಫ್ಟಾಗಿ. ಸೊ ಮೊಟ್ಟೆ ಇದಕ್ಕೆ ನಿಂಬೆಹಣ್ಣು ಒಂದು ಇಟ್ಕೋಬೇಕು ಬೇಕಾದ್ರೆ. ಆ್ಯಂಡ್ ಇಲ್ಲಿ ಮುದ್ದೆನೂ ರೆಡಿ ಮಾಡಿಟ್ಟಿದ್ದೀನಿ. ಇಲ್ಲಿ ಇದು ನನ್ನ ಫೇವ್ರೇಟು, ಇದನ್ನ ಪೆಪ್ಪರ್ ಡ್ರೈ ಅನ್ನೋಕ್ಕಾಗಲ್ಲ, ಪೆಪ್ಪರ್ ಫ್ರೈ ಅನ್ಬೋದು. ಅಂದರೆ ಸ್ವಲ್ಪ ಡ್ರೈ ಥರ ಇರುತ್ತೆ, ಬಟ್ ಜಾಸ್ತಿ ಪೆಪ್ಪರ್ ಹಾಕಿರಲ್ಲ, ಸ್ವಲ್ಪ ಪೆಪ್ಪರ್ ಹಾಕಿ ಫ್ರೈ ಥರ ಮಾಡಿರ್ತೀನಿ. ಚೆನ್ನಾಗಿ ಲೆಕ್ಕಿಸ್ ಎಷ್ಟು ಚೆನ್ನಾಗಾಗಿದೆ ಅಂದರೆ ಸಿಕ್ಕಾಪಟ್ಟೆ. ಇಲ್ಲಿ ರೈಸ್, ಮತ್ತು ಇಲ್ಲಿ ಇನ್ನ ಸ್ವಲ್ಪ ಕಬಾಬ್ ಬೇಯಿಸ್ಬಿಟ್ಟು ಕೊಟ್ಟಿದ್ದೀನಿ. ಆ್ಯಂಡ್ ಇಲ್ಲಿ ಮಟನ್ ಸಾಂಬಾರ್. ಸೊ ಮಟನ್ ಸಾಂಬಾರ್ ಕೂಡ ರೆಡಿ ಇದೆ. ಇವತ್ತಿನ ಮೆನು ಇಷ್ಟೇ, ಚಿಕನ್ ಕಬಾಬ್, ಚಿಕನ್ ಫ್ರೈ, ಮಟನ್ ಸಾರು ಜೊತೆಗೆ ಮೊಟ್ಟೆ, ಇದಿಷ್ಟು ಇವತ್ತಿನ ಊಟ. ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿದೆ, ಈಗ ಊಟ ಒಂದು ಮಾಡಬೇಕು. ಊಟ ಮಾಡಿಬಿಟ್ಟು ಮತ್ತೆ ಸಿಕ್ಕಿನ ಫ್ಯಾಮಿಲಿ. ಇನ್ನು ಊಟ ಮಾಡಿ ಸ್ವಲ್ಪ ಹೊತ್ತು ಮಲಗಿಬಿಟ್ವಿ. ಮಲಗಿದ್ದು ಎದ್ದಿದ್ದು ಲೇಟಾಯಿತು. ಎದ್ದಮೇಲೆ ಸರಿ ಎದ್ದಿದೆ ಲೇಟು, ಎದ್ದಮೇಲೆ ಸಾಮಾನ್ಯನೂ ಸ್ವಲ್ಪ ಸಮಾಧಾನ ಮಾಡಿ ನಾವು ಕಾಫಿ ಎಲ್ಲ ಕುಡಿದು ಹೋಗ್ಬೇಕಾ ಬೇಡವಾ ಅಂದ್ಕೊಂಡು ಯೋಚನೆ ಮಾಡಿ ಹೊರಗಡೆ ಹೊರಟ್ವಿ. ಸಾಮಾನ್ಯ ಅದೇ ಮಧ್ಯಾಹ್ನ ನೆನೆದನ್ನೆಲ್ಲ ಬಟ್ಟೆ ತರಬೇಕಿತ್ತು, ಹೋಗ್ಬೇಕಿತ್ತಂತ. ಸೊ ಅದಕ್ಕೆ ಹೋದ್ವಿ. ನೋಡಿದ್ರೆ ನಾವು ಝೂಡಿಯೋಗಿ ಹೋಗೋಣ ಅಂದ್ಕೊಂಡು ಹೋದ್ವಿ. ನೋಡಿದ್ರೆ ಹೋಗೋಷ್ಟರಲ್ಲಿ ಅಂದರೆ ಕ್ಲೋಸ್ ಇರಲಿಲ್ಲ, ಬಟ್ ಅಲೋನೂ ಕೂಡ ಮಾಡ್ತಿರ್ಲಿಲ್ಲ. ಸೊ ವಾಪಸ್ ಬಂದ್ವಿ, ಏನೂ ಶಾಪಿಂಗ್ ಮಾಡಲಿಲ್ಲ. ಫ್ಯಾಮಿಲಿ ಆಚೆ ಹೋದ್ವಿ, ಏನ್ಕೋ ಒಂದು ಆಚೆ ಹೋಗಿದ್ದು, ಆವಾಗಿದ್ದ ಕೆಲಸ ಯಾವುದೂ ಆಗಲಿಲ್ಲ, ಎಲ್ಲ ಪ್ಲಾಫ್ ಶೋ ಆಗೋಯ್ತು. ಏನಂದರೆ ಝೂಡಿಯೋಗಿ ಹೋದ್ವಿ, ನೋಡ್ರೆ ಹೋಗೋಷ್ಟರೇ 9 ಗಂಟೆ ಅಷ್ಟು ಮೇಲೆ ಆಗೋಯ್ತು. ಹಂಗೆ ಅವರು ಒಳಗಡೆ ಬಿಡಲೇ ಇಲ್ಲ, ಕ್ಲೋಸ್ ಕ್ಲೋಸ್ ಹೋಗಿ ಹೋಗಿ ಅಂದ್ಬಿಟ್ರು. ಸೊ ವಾಪಸ್ ಬಂದ್ವಿ, ಲೇಟ್ ಆಗೋಯ್ತು, ಹೋಗಿದ್ದೇನೆ ಅಂದರೆ ಎದ್ದಿದ್ದೆ ಲೇಟು. ಸೊ ಹೋಗಿದ್ದು ಲೇಟೇ, ಸ್ವಲ್ಪ ಕೂತು ಕೂತು ಹೋಗೋದೇ ಬೇಡ ಹೋಗೋದೇ ಬೇಡ ಅಂತ 2 ಮನಸ್ಸಿದೆ ಅಂದ್ಕೊಂಡು ಹೋದ್ವಿ. ಅದು ನೋಡಿದ್ರೆ ಕ್ಲೋಸೇ ಆಯಿತು. ಇವತ್ತ ಐಸ್ ಕ್ಯಾಂಡಿ ತೊಗೊಬಂದಿದ್ದೀನಿ, ಸಾಮಾನ್ಯ ಐಸ್ ಕ್ರೀಮ್, ನಾನು ಐಸ್ ಕ್ಯಾಂಡಿ. ಇದೊಂದು ಚಾಕೋಬಾರ್, ಚಾಕೋಬಾರ್ ಆಲ್ರೆಡಿ ತಿಂದ್ಬಿಟ್ಟವ್ರೆ. ಇನ್ನು ನಂದು ಹಾಂ, ನಾನು ಕೊಡಲ್ಲಪ್ಪ ಯಾರಿಗೂ. ಇನ್ನೊಂದು ಮ್ಯಾಂಗೋ ತಿನ್ಬೇಕು, ನನಗೆ ಮ್ಯಾಂಗೋ ಫ್ಲೇವರ್ ಭಾರಿ ಇಷ್ಟ ಆಗುತ್ತೆ ಐಸ್ ಕ್ರೀಮಲ್ಲಿ. ಹಿಂಗೋ ಅಲ್ಲಿ ಮ್ಯಾಂಗೋ ಕ್ಯಾಂಡಿ ಇತ್ತು, ಮ್ಯಾಂಗೋ ಕ್ಯಾಂಡಿ ರೇರು ಸಿಗೋದು, ಎಲ್ಲ ಒಂದು ಕಡೆ ಸಿಗುತ್ತೆ, ಹಿಂಗೋ ಸಿಕ್ಬಿಡ್ತು. ತಗೊಂಡ್ಬಂದಿದ್ದೀನಿ, ಸಾಮಾನ್ಯವರು ಇದೇನೋ ತಗೊಂಡವ್ರೆ. ಏನೇನು ಏನೋ ಏನು ಬ್ಲ್ಯಾಕ್ ಕರೆಂಟ್ ಏನೋ, ಯಾವ ಫ್ಲೇವರ್ ಪಾಪ, ಏನು ಫ್ಲೇವರ್ ಅದು. ಐಸ್ ಕ್ರೀಮ್ ತಿನ್ಬಿಟ್ಟು ಯಾವುದೋ ಒಂದು ಸೀರೀಸು ಚೆನ್ನಾಗಿ ಇತ್ತು ನೋಡ್ತಾ ಇದ್ವಿ, ಅದು ಆಫ್ ಮಾಡ್ಬಿಟ್ಟು ಹೊರಟೋಗಿದ್ವಿ, ಈಗ ಅದನ್ನು ನೋಡೋ ಟೈಮ್. ಸೊ ನೋಡಿಬಿಟ್ಟು ಮತ್ತೆ ಸಿಗ್ತೀನಿ. ಸಾಮಾನ್ಯವರು ಅವ್ರದ್ದೇನು ಅಂದರೆ ಅವ್ರದ್ದೆಲ್ಲ ತಿನ್ಕೊಂಬಿಡ್ತಾರೆ, ಆಮೇಲೆ ನಮ್ಮ ಹತ್ರ ಕೊಡ್ತಾರೆ, ಒಂಚೂರು ಕೊಡಿ ಟೇಸ್ಟ್ ಕೊಡಿ ಅಂತ. ನಮ್ಮ ಹತ್ರ ಟೇಸ್ಟು ಗೀಸ್ತು ಎಲ್ಲ ಏನಿಲ್ಲ, ತಿಂತಾನೆ ನಾನು ತಿನ್ಬಿಟ್ಟು. ಅವ್ರ ಫ್ರೆಂಡ್ಸು ಮ್ಯಾಂಗೋ ಇನ್ನು ಹೊರಗಡೆ ಹೋಗಿದ್ವಲ್ಲ, ಬರೀ ಕೈಲಿ ಬಂದ್ವಲ್ಲ ಅಂದ್ಬಿಟ್ಟು ಹಸ್ಬೆಂಡ್ ಐಸ್ ಕ್ರೀಮ್ ಕೊಡಿಸಿದ್ರು, ಅಂದರೆ ಏನು ಬಟ್ಟೆನೂ ತೊಗೊಳ್ಲಿಲ್ವಲ್ಲ ಅಂತೇಳಿ.
ಮತ್ತು ಇನ್ನು ಸಂಡೇ ಅಂದರೆ ಹಿಂದಿನ ದಿನ ಬಟ್ಟೆ ಐರನ್ ಮಾಡಿಟ್ಕೊಳ್ಳೋದು, ಸಾಮಾನ್ಯ ಸ್ಕೂಲ್ಗೆ ಏನೇನು ಬೇಕೋ ಅದೆಲ್ಲ ರೆಡಿ ಮಾಡಿಡೋದು, ಒಂದು ಪ್ರಾಜೆಕ್ಟ್ ವರ್ಕ್ಗಳಿದ್ರೆ ಅದು ಮುಗಿಸೋದು, ಈ ಥರದವೆಲ್ಲ ಮುಗಿಸ್ಕೊಂಡ್ಬಿಡ್ತೀವಿ. ಸಂಡೇ ಅದು ಎಷ್ಟೊತ್ತಾರು ಆಗಲಿ ಎಲ್ಲ ಕಂಪ್ಲೀಟ್ ಮಾಡ್ತೀವಿ. ಸೊ ಇವತ್ತು ಹಾಗೇ ಸ್ವಲ್ಪ ಯಾವುದೋ ಎಕ್ಸ್ಟ್ರಾ ಬುಕ್ ಬೇಕು ಅಂತ ಹೇಳಿದ್ರು, ಆ ಬುಕ್ಕಲ್ಲಿ ತಂದಿದ್ವಿ, ಅದಕ್ಕೆ ರ್ಯಾಪರ್ ಹಾಕ್ಬೇಕಿತ್ತು. ಸೊ ಅದೆಲ್ಲ ಮಾಡ್ತಿದ್ದಾರೆ. ಇನ್ನೊಂದು ಕಡೆ ನಾನು ಐರನ್ ಮಾಡೋದು, ಈ ಥರ ಇಬ್ಬರು ಒಂದು ಡಿವೈಡ್ ಮಾಡಿಕೊಂಡು ಸಂಡೇ ಹೊತ್ತು ಇರೋ ಬರೋ ಕೆಲಸಗಳು ಏನೇನಿರುತ್ತೆ ಅದೆಲ್ಲ ಮುಗಿಸ್ಕೊತೀವಿ. ಸೊ ಹೀಗಿತ್ತು ಫ್ಯಾಮಿಲಿ ನಮ್ಮೊಂದು ದಿನ ಫುಲ್ ಡೇ. ಒಂಥರ ಸಿಕ್ಕಾಪಟ್ಟೆ ಟಯರ್ಡ್ ಆಯಿತು, ಕೆಲಸಗಳು ಏನೂ ಆಗಲಿಲ್ಲ, ಬಟ್ ತುಂಬ ಸುಸ್ತಾಗೋ ಥರ ಅಂತೂ ಆಯಿತು. ನಿದ್ದೆ ಮಾಡಿದ್ವಿ, ಎಲ್ಲ ಮಾಡಿದ್ವಿ, ಬಟ್ ಆದರೂ ಏನು ಅಷ್ಟು ಆ್ಯಕ್ಟಿವ್ ಇರಲಿಲ್ಲ ದಿನ ನನಗೆ ಅನಿಸಿದ್ದು. ಸೊ ಹೀಗೆ ಫ್ಯಾಮಿಲಿ ವ್ಲಾಗ್ನ ಕೂಡ ಎಂಡ್ ಮಾಡೋಣ ಅಂತ. ಊಟ ಎಲ್ಲ ಮುಗೀತು, ಇವಾಗೇನು ನೈಟ್ ಹೊತ್ತೇನು ಅಡುಗೆ ಮಾಡೋ ಟೆನ್ಷನ್ ಇರಲ್ಲ, ಯಾಕೆಂದರೆ ಮಧ್ಯಾಹ್ನನೇ ಅಡುಗೆ ಎಲ್ಲ ಮುಗಿಸ್ಬಿಟ್ಟಿದೆ. ಸೊ ಅದೇ ಇತ್ತು, ಊಟ ಮಾಡ್ಕೊಂಡಿದ್ದಾಯಿತು. ಇವಾಗ ಹಿಂಗೆ ವ್ಲಾಗ್ನ ಕೂಡ ಎಂಡ್ ಮಾಡೋಣ ಅಂತ. ಸೊ ಐ ಹೋಪ್ ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಸ್ವಲ್ಪ ನಾನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡ್ಕೊಳ್ಳಿ, ಇನ್ನು ಸಬ್ಸ್ಕ್ರೈಬ್ ಮಾಡಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಆಚೆ ಹೋಗಿದ್ವಿ ಶಾಪಿಂಗ್ ಅಂತ, ಸಮನಿಗೆ ಸ್ವಲ್ಪ ಏನೋ ಆಫರ್ ಇದೆ ಜುಳಿಯೋದಲ್ಲಿ ನೋಡಿ ಬರೋಣ ಅಂತ. ಆದರೆ 9 ಗಂಟೆ ಆಗೋಯ್ತು ನಾವು ಹೋಗೋಷ್ಟರಲ್ಲಿ, ಅವ್ರ ಒಳಗಡೆನೇ ಬಿಡಲಿಲ್ಲ, ಒಂದು 5 ನಿಮಿಷ ಬಿಟ್ಬಿಡಿ ಅಂತ ಕೇಳಿದ್ವಿ, ಬಿಡಲ್ಲ. ಆದರೂ ಸರಿ, ಇನ್ನೇನು ಬೇರೆ ಇನ್ನೆಲ್ಲೂ ಹೋಗೋ ಪ್ಲ್ಯಾನ್ ಇರಲಿಲ್ಲ, ಬಂದು ಆರಾಮಾಗಿ ಐಸ್ ಕ್ರೀಮ್ ತಿನ್ಕೊಂಡು ಹೆಂಗೋ ಟೈಮ್ ಸ್ಪೆಂಡ್ ಮಾಡಿಕೊಂಡ್ವಿ. ಸೊ ಇದಿಷ್ಟೇ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಅಂದರೆ ನನ್ನ ವೀಡಿಯೋಸ್ಗೆ ಬರ್ತಿರೋವಂಥ ಕಮೆಂಟ್ಸ್, ತುಂಬ ಜನ ಕಮೆಂಟ್ ಮಾಡ್ತೀರಾ, ಇತ್ತೀಚೆಗೆ ಕಮೆಂಟ್ಸ್ಗಳು ಜಾಸ್ತಿ ಆಗಿದೆ, ನಂಗೆ ತುಂಬ ಅಂದರೆ ತುಂಬಾ ಖುಷಿ. ಕೆಲವು ನಿಮ್ಮ ವ್ಲಾಗ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀನಿ ಅಂತ ಮಾಡ್ತೀರಾ, ವ್ಲಾಗ್ ಚೆನ್ನಾಗಿದೆ ಅಕ್ಕ ಅಂತ ಮಾಡ್ತೀರಾ, ಆ್ಯಂಡ್ ಪ್ರತಿಯೊಬ್ಬರು ಕೂಡ ಅಕ್ಕ ಅಂತ ಯೂಸ್ ಮಾಡ್ತೀರಾ, ಸಿಸ್ ಅಂತೀರಾ, ಸಿಸ್ ಅದಕ್ಕಿಂತ ಅಕ್ಕ ಅಂತ ಯೂಸ್ ಮಾಡೋದು ಜಾಸ್ತಿ. ಸೊ ಅದೊಂಥರ ನನಗೇನೋ ಎಮೋಷ್ನಲಿ ಅಟ್ಯಾಚ್ಮೆಂಟ್ ಅಕ್ಕ ಅಂತಿದ್ದಾರೆ ಅಂತ. ಸೊ ತುಂಬ ಅಂದರೆ ತುಂಬ ಖುಷಿಯಾಗಿದೆ. ಯಾರೆಲ್ಲ ಕಮೆಂಟ್ ಮಾಡ್ತೀರಾ ವ್ಲಾಗ್ ಚೆನ್ನಾಗಿದೆ, ವೆಯ್ಟ್ ಮಾಡ್ತಾ ಇರ್ತೀವಿ ನಿಮ್ಮ ವ್ಲಾಗ್ಗೆ ಅಂತ, ಥ್ಯಾಂಕ್ ಯು ಸೋ ಮಚ್. ಆ್ಯಂಡ್ ಇನ್ನೊಂದು ರೀಸೆಂಟಾಗಿ ಒಂದು ಕಮೆಂಟ್ ಬಂದಿತ್ತು, ನಿಮ್ಮ ವ್ಲಾಗ್ನ ನೋಡಿದ್ರೆ ನನಗೇನೋ ಮನಸ್ಸಿಗೆ ನೆಮ್ಮದಿ ಆಗುತ್ತೆ, ನಿಮ್ಮ ವಾಯ್ಸ್ ಕೇಳಿದ್ರೆ ನನಗೇನೋ ಒಂಥರ ರಿಲೀಫ್ ಆಗುತ್ತೆ, ಆ ಥರದ್ದೊಂದು. ನಾನು ಎಷ್ಟು ಅದು ಕಮೆಂಟ್ ನೋಡಿದ ತಕ್ಷಣ ನನಗೆ ಹಾಗೆ ಮನಸ್ಸು ತುಂಬಿ ಬಂದಂಗೆ ಆಯಿತು, ನನ್ನ ಕಣ್ಣು ತುಂಬ್ಕೊಳ್ಳೋದೊಂದು ಬಾಕಿ ಅಷ್ಟು, ಅಷ್ಟು ನನಗೆ ಅಯ್ಯೋ ಅನ್ಸೋ ಥರ. ಅದನ್ನು ನನ್ನ ಬೆಂಡ್ ಕೂಡ ತೋರಿಸ್ದೆ, ನೋಡಿ ಹಿಂಗೆ ಕಮೆಂಟ್ ಮಾಡಿದ್ದಾರೆ ಅಂತ. ನನಗೆ ಎಷ್ಟು ಖುಷಿ, ಒಂಥರ ಖುಷಿ, ಒಂಥರ ಮಿಕ್ಸ್ಡ್ ಫೀಲಿಂಗ್ ಥರ, ನಮ್ಗೆ ತುಂಬ ತುಂಬಾ ಎಮೋಷನ್ ಹೇಳೋಕ್ಕಾಗ್ತಿಲ್ಲ, ಆ ಥರ ಅಷ್ಟು ಖುಷಿ ಆಯಿತು ನಿಮ್ಮ ಕಮೆಂಟ್ ನೋಡಿ ನನಗೆ. ಥ್ಯಾಂಕ್ ಯು ಸೋ ಮಚ್, ರಿಲೇಟ್ಸ್ ಮೀನ್ಸ್ ಅ ಲಾಟ್ ನನಗೆ. ಅದು ತುಂಬ ಅಂದರೆ ತುಂಬಾ ನೆನಪಿರುತ್ತೆ ಆ ಕಮೆಂಟ್ ಯಾವಾಗ್ಲೂ. ಸೊ ಯಾಕೆಂದರೆ ಒಬ್ಬರು ವ್ಲಾಗ್ನ ನೋಡಿ ಅಥವಾ ಒಬ್ಬರು ವಾಯ್ಸ್ ಕೇಳಿ ನಮಗೆ ಒಂದು ಒಂದು ಪೀಸ್ಫುಲ್ ಮೈಂಡ್ ಸಿಗುತ್ತೆ ಅನ್ನೋದು ಅಂತ ಹೇಳೋದೇ ದೊಡ್ಡತನ. ಸೊ ಅವ್ರು ಇನ್ನೊಬ್ಬರು ಹೇಳ್ತಾ ಇದ್ದಾರೆ ಅಂದರೆ ಅವರು ತುಂಬ ತುಂಬ ಒಳ್ಳೆ ಮನಸ್ಸು ಇಟ್ಕೊಂಡಿರ್ತಾರೆ ಅಂತ. ಯಾಕೆಂದರೆ ನಾವು ಹೇಗಿರ್ತೀವಿ, ನಾವು ಹಾಗೆ ಮಾತಾಡ್ತೀವಿ, ನಮ್ಮ ಮನಸ್ಸಲ್ಲಿ ಏನು ಓಡ್ತಾ ಇರುತ್ತೆ, ನಮ್ಮ ಮನಸ್ಸು ಯಾವ ಥರ ಇರುತ್ತೆ ಹಾಗೆ ನಾವು ಮಾತಾಡೋದು, ರಿಯಾಕ್ಟ್ ಮಾಡೋದು, ನಮ್ಮ ನಡವಳಿಕೆ ಎಲ್ಲನೂ ಇರುತ್ತೆ ಅಂತ ನಾನು ಬಿಲೀವ್ ಮಾಡೋದು. ಯಾಕೆಂದರೆ ನಾನು ತುಂಬ ಜನ ಥರ ನೋಡಿದ್ದೀನಿ, ಅವ್ರ ಮನಸ್ಸಲ್ಲಿ ಹೇಗಿರ್ತಾರೋ ಅವ್ರ ಬಿಹೇವಿಯರ್ ಕೂಡ ಹಾಗಿರುತ್ತೆ. ಅವ್ರ ಮನಸ್ಸಲ್ಲಿ ಎಷ್ಟು ಕೆಟ್ಟತನ ತುಂಬ್ಕೊಂಡಿರ್ತಾರೋ ಅವ್ರ ಬಿಹೇವಿಯರು, ಅವ್ರ ಮಾತುಗಳು, ಕೊಂಕು ಮಾತುಗಳು ಅವೆಲ್ಲನೂ ಅದೇ ಥರ ಬರ್ತಾ ಇರುತ್ತೆ. ಅವ್ರ ಮನಸ್ಸಲ್ಲಿ ಎಷ್ಟು ಒಳ್ಳೆಯವರಾಗಿರ್ತಾರೋ ಅವ್ರ ಮಾತು ಕೂಡ ಅಷ್ಟು ಚೆನ್ನಾಗಿ ಬರುತ್ತೆ. ಸೊ ನೀವು ಒಳ್ಳೇದು ಯೋಚನೆ ಮಾಡೋದಕ್ಕೆ ನಿಮಗೆ ಬೇರೆಯವ್ರಿಂದ ಒಳ್ಳೆಯದನ್ನೇ ತೆಗೆದಕ್ಕೆ ಟ್ರೈ ಮಾಡ್ತೀರಾ, ಕೆಟ್ಟದ್ರ ಬಗ್ಗೆ ನೀವು ಯೋಚನೆ ಮಾಡೋಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನಿಮ್ಮ ಕಮೆಂಟ್ಗೆ ಥ್ಯಾಂಕ್ ಯು ಸೋ ಮಚ್. ಆ್ಯಂಡ್ ಇದಿಷ್ಟೇ. ಸೊ ಈ ಥರ ಎಲ್ಲ ಕಮೆಂಟ್ಸ್ ಬಂದಾಗ ಸ್ವಲ್ಪ ಎಮೋಷನಲ್ ಆಗ್ತೀನಿ, ಒಂಥರ ಏನೋ ನಂಗೊಂಥರ ಖುಷಿ ಆಗುತ್ತೆ ಅವಾಗ. ಸೊ ಥ್ಯಾಂಕ್ ಯು ಸೋ ಮಚ್ ನಿಮ್ಮೆಲ್ಲ ಕಮೆಂಟಿಗೆ. ಒಬ್ಬೊಬ್ಬರ ಹೆಸರು ತೊಗೊಳೋದಕ್ಕಾಗೋದಿಲ್ಲ, ಪ್ರತಿಯೊಬ್ಬರಿಗೆ ಯಾರು ಕಮೆಂಟ್ ಮಾಡ್ತೀರಾ, ಬ್ಯಾಕ್ ಕಮೆಂಟ್ ಮಾಡೋರಿಗೂ ಕೂಡ ನೀವು ಅಷ್ಟು ಡೀಟೇಲಾಗಿ ನೋಡಿರ್ತೀರಾ, ವ್ಲಾಗ್ನ ಅಷ್ಟು ಡೀಟೇಲಾಗಿ ನೋಡ್ತೀರಾ, ಅಷ್ಟು ಡೀಟೇಲಾಗಿ ನೋಡಿ ವ್ಲಾಗಲ್ಲಿ ಏನು ಪ್ಲಸ್ ಇದೆ ಮೈನಸ್ ಇದೆ ನೋಡ್ತೀರಾ, ಮೈನಸ್ ಬಗ್ಗೆ ಒಳ್ಳೆ ರೀತಿಲೋ ಕೆಟ್ಟ ರೀತಿಲೋ ಹೇಳ್ತೀರಾ, ಇದು ಸರಿ ಇಲ್ಲ ಸರಿ ಮಾಡ್ಕೊಳ್ಳಿ ಅಂತ. ಸೊ ಯಾರ್ಯಾರು ಕಮೆಂಟ್ ಮಾಡ್ತೀರಾ, ನೆಗೆಟಿವ್ ಪಾಸಿಟಿವ್ ಎಲ್ಲರಿಗೂ ಥ್ಯಾಂಕ್ ಯು ಸೋ ಮಚ್, ಟ್ರೈ ಮಾಡ್ಕೊಂಡು ಕಮೆಂಟ್ ಮಾಡ್ತೀರಲ್ವ ಅದಕ್ಕೆ. ಸೊ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಆ್ಯಂಡ್ ಹಬ್ಬದ ಬಗ್ಗೆ ತುಂಬ ಜನ ಕೇಳ್ತಾನೆ ಇದ್ದೀರಾ, ನೀವು ಹಬ್ಬ ಮಾಡ್ತೀರಾ, ಹೇಗೆ ಆ ಕಳಸ ಕೂರಿಸ್ತೀರಾ ಎಲ್ಲ ಹೇಳಿ ಅಂತ. ನಾನು ಅದರದ್ದೊಂದು ವ್ಲಾಗ್ನ ಈಗ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಒಂದು ಡೀಟೇಲ್ಸ್ ವ್ಲಾಗ್ನ, ಪ್ರತಿಯೊಂದು ಇದೆ. ಅದು ಆ ವ್ಲಾಗ್ನ ನೋಡಿದ್ರೆ ನಿಮಗೆ ಹಬ್ಬ ಕಳಸ ಕೂರಿಸೋದಕ್ಕೆ ಇಂದ ಏನು ವಿಸರ್ಜನೆ ಮಾಡೋವರೆಗೂ ಏನೆಲ್ಲ ಮಾಡಬೇಕು ಅಂತ ನಾ ವ್ಲಾಗಲ್ಲಿ ಅಂದರೆ ನನಗೆ ಕಂಪ್ಲೀಟಾಗಿ ನನಗೆ ಎಕ್ಸಾಕ್ಟಾಗಿ ಗೊತ್ತು ಅಂತಲ್ಲ, ನಾನು ಬೇರೆ ಹತ್ರ ಕೇಳಿ ಓದಿ ನೋಡಿ ತಿಳ್ಕೊಂಡಿರೋದನ್ನ ಆದಷ್ಟು ಶೇರ್ ಮಾಡಿದ್ದೀನಿ. ಸೊ ಚೆಕ್ ಮಾಡಿ ನಾನು ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ ಆ ವ್ಲಾಗ್ನ. ಸೊ ಇದಿಷ್ಟೇ ಫ್ಯಾಮಿಲಿ, ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ವ್ಲಾಗ್ ಸ್ವಲ್ಪ ನೆಕ್ಸ್ಟ್ ಆಗಿದೆ, ಅಗೇನ್ ಲೈಕ್ ಶೇರ್ ಕಮೆಂಟ್ ಅಂಡ್ ಸಬ್ಸ್ಕ್ರೈಬ್. ಒನ್ಸ್ ಅಗೇನ್ ಥ್ಯಾಂಕ್ ಯು ಆಲ್.